ಹಾರ್ದಿಕ ಮತ್ತು ವೀಕ್ಷಕರಿಗೆ ರವಿವಾರದ ನಮಸ್ಕಾರ ಕಣ್ರಿ. ಈಗ ಒಂದು ಸ್ವಲ್ಪ ದಿವಸದಿಂದ ಒಂದು 15 20 ದಿವಸದ ಹಿಂದೆ ಮೈಸೂರು ಮಹಾನಗರ ಪಾಲಿಕೆ ಒಳಗ ಎಸ್ಎಸ್ಎಲ್ಸಿ ಪಾಸ್ ಅದ ಅವನು ಡಿಸಿ ಆಗಿದಾನ ಅಂತ ಹೇಳಿನ. ಅಲ್ಲಿ ಹೋರಾಟಗಾರರು ಮೈತ್ರಿ ಐಕ್ಯನಾಗೆಲ್ಲ ತಗೊಂಡು ಏನೇನಾಗೈತೆ ಅನ್ನೋದು ಹೇಳಿದ್ದೀನಿ ನಾನು. ಅದನ್ನ ಹೇಳ್ಕೋತ ಹೇಳ್ಕೋತನ ಬೆಳಗಾವಿ ಮಹಾನಗರ ಪಾಲಿಕೆ ಒಳಗನು ಜಿಲ್ಲಾಧಿಕಾರಿಗಳ ಇವತ್ತ ಕಮಿಷನರ್ ರುದ್ರೇಶ್ ಗಾಳಿ ಅವರ ನೀವು ಒಂದ ಸಾಲ್ ಫ್ಲೆಕ್ಸ್ ಕೊಡ್ರಣ್ಣ. ಯಾಕೋ ಅವರು ಗಣಪತಿ ತರುದು ಕಳಸುದು ಮಳಿ ಆ ಗದ್ದಲದಾಗ ಇದ್ರೆ ಕಾಣ್ತೈತೆ. ಇವತ್ತ ಅದರ ಮುಂದುವರೆದ ಬಾಗ ಹೇಳತ್ತೆನೆ ಮಾನ್ಯ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ರ ಬಾಳ ತಾವು ಪ್ರಾಮಾಣಿಕರು. ಇಂತಾವ ಯಾವದ ಸಿಕ್ರೆ ನೀವು ಇಮಿಡಿಯೇಟ್ ಸೀರಿಯಸ್ ಆಗಿರ್ತಾರೆ. ಇವತ್ತ ಈ ಮಹಾನಗರ ಪಾಲಿಕೆ ಒಳಗ 2000 ದಿಂದ 2010 ನೇ ಅವಧಿ ಒಳಗ ಬ್ಯಾಕ್ಲಾಗ್ ಹುದ್ದೆಯನ್ನ 18 ಸೀಟ್ ಬ್ಯಾಕ್ಲಾಗ್ ಹುದ್ದೆಗಳನ್ನು ತೂಂದರ ನೀವು ಆ ಫೈಲ್ ಗಳನ್ನ ತಗಸಿರಿ ನೀವು ಅದ್ರಾಗ ಎಲ್ಲ ಸಿಗ್ತೈತೆ. ಕಮಿಷನರ್ ಅವರ ಗಾಳಿ ಅವರ ಆ ಬ್ಯಾಕ್ಲಾಗ್ ಹುದ್ದೆ ಒಳಗೆ ಏನೇನಾಗೈತಿ ಬ್ಯಾಕ್ಲಾಗ್ ಹುದ್ದೆ ಉದ್ದೇಶ ಏನ ಆ ಬ್ಯಾಕ್ಲಾಗ್ ಹುದ್ದೆಯನ್ನ ಯಾವ ರೀತಿ ನೇಮಕಾತಿ ಮಾಡ್ಕೊಂಡರಿ ಅದ ಅಲ್ಲೇ ಸಿಗ್ತೈತೆ ನಿಮ್ಮ ಫೈಲ್. ಇಬ್ರು ಈ ನಿತೇಶ್ ಪಾಟೀಲ್ ಅವರು ಮತ್ತು ಕಮಿಷನರ್ ಅವರ ಯಾಕಂದ್ರೆ ಯಾವ್ದೋ ಏನೋ ಅಂತ ಅವ್ರಿಗೆ ನೀವು ಬಹಳ ಗೊಂದಲದಾಗಿದ್ರಿ. ಬಹಳಷ್ಟು ಕಾರ್ಪೊರೇಷನ್ ದಾಗ ಬಹಳಷ್ಟು ಹುದ್ದೆಗಳು ಅದಾವ ಅಂತ ನಿಮ್ ತಲೆಯಾಗಿತ್ತು. ಇವತ್ ನಾನು ಅದ್ರ ಮುಂದುವರೆದ ಬಾಗ ಹೇಳತ್ತೇನೆ. ಬ್ಯಾಕ್ಲಾಗ್ ಹುದ್ದೆ ಒಳಗ 2000 ದಿಂದ 2010 ಒಳಗ 18 ಅಪಾಯಿಂಟ್ಮೆಂಟ್ ಆಗಿದಾವು. ಆ ಫೈಲ್ಗಳನ್ನ ಓಪನ್ ಮಾಡಿಸ್ರಿ ನೀವು ಅಂತ. ಇದು ಬಹುತೇಕ ನಮ್ಮ ರಾಜಕಾರಣಿಗಳಿಗೆ ಬಹುತೇಕ ಗೊತ್ತಿದ್ದಂಗಿಲ್ಲ. ಅದಕ್ಕಾಗಿ ನಾನು ಇವತ್ತು ಆಡಳಿತ ರೂಢದ 4 ಮಂದಿ ಶಾಸಕರು ಬರ್ತಾರೆ ಕಾರ್ಪೊರೇಷನ್ ಸಂಬಂಧಪಟ್ಟಂಗ. ಒಂದು ಅಭಯ್ ಪಾಟೀಲ್ರು, ಸತೀಶ್ ಜಾರಕಿಹೊಳಿ ಅವರು, ಅನಿಲ್ ಬೆನ್ಕೆ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್, 4 ಜನ ಅಲ್ಲಿಯ ಸದಸ್ಯರವರು. ಅಲ್ಲಿಯ ನಗರಸಭೆ ವ್ಯಾಪ್ತಿಯೊಳಗೆ ಅವ್ರ ಕ್ಷೇತ್ರ ಬರೋದ್ರಿಂದ ಅವರು 4 ಜನನು ಅವ್ರಿಗೂ ಸಂಬಂಧ ಬರ್ತೈತಿ ಇದು. ಯಾಕಂದ್ರೆ ಇವತ್ತ ಅಭಯ್ ಪಾಟೀಲ್ರು ಸರ್ಕಾರದೊಳಗ ಇದ್ದಂತ ಒಬ್ರು ಶಾಸಕರು ಮತ್ತೆ ಇವತ್ತು ಅಂದಾಜು ಕಮಿಟಿ ಅಧ್ಯಕ್ಷರು ಕೂಡ ಅಭಯ್ ಪಾಟೀಲ್ರು. ಇವತ್ ಕಾರ್ಪೊರೇಷನ್ ನಿಮ್ ಕಡೆ ಐತಿ ಅಭಯ್ ಪಾಟೀಲ್ರ. ಈ ಏನ್ 18 ಫೈಲ್ ಅದಾವಲ್ಲ ಆ ಫೈಲ್ ತರಿಸ್ರಿ. ಅದ್ರಾಗ ಯಾರು ಏನ್ ಮಾಡಿದಾರು, ಯಾವ ಹುದ್ದೆದಾಗ ಕುಂತಾರು, ಬ್ಯಾಕ್ಲಾಗ್ ಹುದ್ದೆ ಒಳಗ ಅವ್ರ ಕ್ವಾಲಿಫಿಕೇಶನ್ ಏನಿತ್ತು, ಹೆಂಗ ಅದ್ ಬ್ಯಾಕ್ಲಾಗ್ ಹುದ್ದೆಗಳನ್ನ ಹೆಂಗ್ ತಗೊಂಡಾರು, ಏನ್ ಮಾಡಿದಾರು, ಅದ್ ನಿಮಗ್ ಗೊತ್ತಾಗ್ತೈತಿ. ಅವತ್ತ ಕಮಿಷನರ್ ಬಿರ್ಜೆ ಅಂತ ಬಹುತೇಕ ಬಿರ್ಜೆ ಕಮಿಷನರ್ ಇದ್ರು, ಅವ್ರ ರಿಟೈರ್ಡ್ ಆಗಿದಾರ ಬಹುತೇಕ. ಇವತ್ತ ಇದನ್ನ ನೀವು ಮಾಡ್ಬೇಕು. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವ್ರ ಅಭಯ್ ಪಾಟೀಲ್ ರೂಲಿಂಗ್ ದಾಗ ಅದಾರ, ನೀವು ಅಪೋಸಿಷನ್ ದಾಗ ಅದಾರ. ಇದು ಫೈಲ್ಗಳು ತರಿಸಿರ್ಲ ನೀವು ಸತೀಶ್ ಜಾರಕಿಹೊಳಿ ಅವ್ರ. ಆಮ್ಯಾಗ ಅನಿಲ್ ಬೆನ್ಕೆ ಅವರ ನೀವು ಕೇಳ್ರಿ, ಹೆಬ್ಬಾಳ್ಕರ್ ಅವರ ನೀವು ಕೇಳ್ರಿ. ಯಾಕಂದ್ರ ಬ್ಯಾಕ್ಲಾಗ್ ಹುದ್ದೆ ಯಾವ ರೀತಿ ನೇಮಕಾತಿ ಮಾಡ್ಕೋಬೇಕು, ಯಾವ ರೀತಿ ಅಲ್ಲಿ ಏನೇನ್ ನಡೆದೈತಿ, ಅಲ್ಲಿ ಯಾರ್ಯಾರು ಹೆಂಗ್ ಬಂದಾರು, ಏನ್ ಬಂದಾರು ಅನ್ನೋದಕ್ಕ ಇದನ್ನೇನ್ ನೀವು ಅಂಗೈಯ ಹುಣ್ಣಿಗೆ ಕಂಡು ಹಿಡಿಯೋ ಅವಶ್ಯಕತೆ ಇಲ್ಲ. ದಯಮಾಡಿ ನೀವು ನಾಳಿನ ನಾಳೆನ, ಯಾಕಂದ್ರೆ ಇದನ್ನ ನೀವು ಈಗೇನ್ ಹೇಳ ಡಿಸಿ ಅವರಾಗ್ಲಿ, ಕಮಿಷನರ್ ಗಾಳಿ ಅವರಾಗ್ಲಿ, ಅಭಯ್ ಪಾಟೀಲ್ರಾಗ್ಲಿ, ಸತೀಶ್ ಜಾರಕಿಹೊಳಿ ಅವರಾಗ್ಲಿ, ನೀವೆಲ್ಲರೂ ಕೂಡಿ ಇದನ್ನ ಸಾರ್ವಜನಿಕರ ಮುಂದಿಡ್ಲಿಲ್ಲ ಅಂದ್ರೆ ನಾನೇ ಹೇಳ್ಬೇಕಾಗ್ತಿತ್ತು. ಅದನ್ನ ಹೆಂಗೆಂಗಾಗೈತಿ, ಏನಾಗೈತಿ, ಯಾರು ಏನ್ ಮಾಡಿದಾರು, ಹುದ್ದೆ ಯಾವಿದ್ದು, ಯಾರಲ್ಲಿ ಏನೇನಾಗಿತ್ತು ಅನ್ನೋದು ನಾ ಹೇಳ್ಬೇಕಾಗ್ತೈತಿ. ನನ್ನ ಬಾಯಿಂದ ದಯಮಾಡಿ ನೀವು ಹೇಳಸಕ್ ಹೋಗ್ಬೇಡ. ಯಾಕಂದ್ರೆ ಒಬ್ಬ ಪತ್ರಕರ್ತ ನಾನು ನೇರವಾಗಿ ನಿಮಗೆ ಹೇಳತ್ತೇನೆ. ಆಮ್ಯಾಗ ಅಂದಾಜು ಕಮಿಟಿಗೂ ನೀವು ಅಭಯ್ ಪಾಟೀಲ್ರ ಇದನ್ನ ತಗೋಬಹುದು, ಒಂದು ಸ್ವಯಂ ದೂರ ದಾಖಲು ಮಾಡ್ಕೊಂಡು ನೀವು ತಗೋಬಹುದು. ಇಲ್ಲ ಡಿಸಿ ಅವ್ರಿಗೆ ಹೇಳ್ರಿ, ಡಿಸಿ ಅವರ ನೀವು ಅಂಕೆ ಆಡಳಿತಾಧಿಕಾರಿ, ಇದನ್ನ ಹೊರತುಪಡಿಸಿ ಆರ್ ಸಿ ಅವರು ಬರ್ತಾರೆ ಇದಕ್ಕೆ ಸಂಬಂಧಪಟ್ಟಂಗ. ಈ ಫೈಲ್ ಓಪನ್ ಮಾಡಿಸಿದ್ರೆ ಇದ್ರಾಗ ಎಲ್ಲ ಸಿಗ್ತೈತೆ. ಯಾಕಂದ್ರ ಇದ ಹಣಿಕೆ ಹಾಕಿ ನೋಡ್ರಿ, ಒಂದ್ ಸ್ವಲ್ಪ ಮಂದಿ ಹಣಿಕೆ ಹಾಕಿ ನೋಡ್ರಿ, ಇದು ಗೊತ್ತಾಗ್ತೈತೆ ನಿಮಗ ಅಲ್ಲಿ ಏನಾಗೈತೆ ಅನ್ನೋದು ಗೊತ್ತಾಗ್ತೈತೆ. ಈ ವಿಷಯವನ್ನ ಆದಷ್ಟು ಒಂದು ತಿಂಗಳದೊಳಗ, ಈಗ ನೇರವಾಗಿ ಹೇಳಿದನ್ ವಿಷಯ, ಇದ್ರ ಮುಂದೆ ನನಗ ಇದ್ರ ಮುಂದುವರೆದ ಭಾಗಕ್ಕೆ ಅವಕಾಶ ಕೊಡಬೇಡ್ರಿ. ನಿಮಗಂಕೆ ನೇರವಾಗಿ ಹೇಳಿದಂಗ ನಿಮ್ಮ ಜವಾಬ್ದಾರಿಗಳು ಅದಾವ, ಎಂ ಎಲ್ ಎಗಳ ಜವಾಬ್ದಾರಿ ಅದಾವ, ಅಧಿಕಾರಿಗಳು ಜವಾಬ್ದಾರಿ ಅದಾರು, ಯಾರು ತಪ್ಪು ಮಾಡಿದಾರು, ನೇಮಕಾತಿ ಸರಿಯಾಗಿ ಆಗೈತೋ ಇಲ್ಲೋ ಅನ್ನೋದನ್ನ ಒಂದು ತಿಂಗಳದೊಳಗೆ ನೀವು ಸಾರ್ವಜನಿಕರಿಗೆ ಹೇಳಬೇಕಂತೇಳಿ ನಾನು ಆಗ್ರಹ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.